ದಮಯಂತಿ ಹತ್ರ ಫೋನ್ ತಗೊಂಡು ಫೋನ್ ಮಾಡ್ತಿದ್ದೆಮ್ಮ. ಆಗ ನೋಡಿದ್ರೆ ಜೋರಾಗಿ ಕೂಗು ಅಂತ ಶಬ್ದ ಬಂತಮ್ಮ. ಆಮೇಲೆ ನೋಡಿದ್ರೆ ಕಲ್ಯಾಣಿ ಫೋನ್ ಕೂಡ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಅಯ್ಯಯ್ಯೋ, ನನ್ನ ಕಲ್ಯಾಣಿ ಯಾವುದೋ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾಳಮ್ಮ. ಈಗ ನಾನು ಯಾರಿಗೆ ಫೋನ್ ಮಾಡ್ಲಿ, ಅವಳು ಹೇಗಿದ್ದಾಳೆ ಅಂತ ನಾನು ಯಾರನ್ನ ಕೇಳಿ ಅಂತ ಗೊತ್ತಾಗ್ತಿಲ್ಲಮ್ಮ. ಅಂಥದ್ದೇನು ಆಗಲ್ಲ ಬಿಡಮ್ಮ. ಆದ್ರೂ ಅವಳ ಜೊತೆ ಕೆಲಸ ಮಾಡೋರು ಇರ್ತಾರಲ್ಲ, ಅವ್ರಿಗೆ ಫೋನ್ ಮಾಡಿ ನೋಡು. ಅತ್ತೆ ನಿನ್ನೆ ಮೊನ್ನೆ ಸೇರ್ಕೊಂಡಿದ್ದಾಳೆ, ಇಷ್ಟು ಬೇಗ ಎಲ್ರಿಗೂ ಹೇಗೆ ಗೊತ್ತಾಗ್ಬಿಡತ್ತೆ? ಯಾಕೆ ಗೊತ್ತಿರಲ್ಲ? ಕಲ್ಯಾಣಿ ಕೆಲಸ ಮಾಡ್ತಿರೋ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಳಿದ್ರೆ ಅವರೇ ಹೇಳ್ತಾರಲ್ವಾ? ಹೌದಲ್ವಾ, ನನಗೆ ಈ ವಿಷಯ ತಲೆಗೆ ಹೊಳಿಲಿಲ್ಲ. ಹಲೋ, ಸನತ್ ನಗರ್ ಪೊಲೀಸ್ ಸ್ಟೇಷನ್. ನೋಡಿ ಸರ್, ನಿಮ್ಮ ಸ್ಟೇಷನ್ ಅಲ್ಲಿ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ದಾರಲ್ಲ ಕಲ್ಯಾಣಿ, ಅವರಮ್ಮ ನಾನು ಮಾತಾಡ್ತಿರೋದು. ಹೊಸ್ತಾಗಿ ಸೇರಿರೋ ಆ ಹುಡುಗಿಯವರ ಅಮ್ಮನ ಹೇಳಿ. ನನ್ನ ಮಗಳು ಎಲ್ಲಿದ್ದಾಳೆ, ಎಲ್ಲಿ ಕೆಲ್ಸಕ್ಕೆ ಹೋಗಿದ್ದಾಳೆ ಅಂತ ನಿಮಗೆ ಗೊತ್ತಾ? ಡ್ಯೂಟಿ ಮೇಲೆ ಹೊರಗಡೆ ಹೋಗಿದ್ದಾಳೆ, ಬಂದ್ಮೇಲೆ ಹೇಳ್ತೀನಿ ಬಿಡಿ. ಅದು ಹಾಗಲ್ಲ, ನನ್ನ ಮಾತು ಕೇಳಮ್ಮ. ಸ್ಟೇಷನ್ ಅಲ್ಲಿ ನಮ್ಮ ಸರ್ ಇದ್ದಾರೆ, ಹೀಗೆ ನಿಮ್ಮ ಮಗಳಿಗೆ ಫೋನ್ ಮಾಡಿದ್ದೀರಾ ಅಂತ ಗೊತ್ತಾದ್ರೆ ನಿಮ್ಮ ಮಗಳಿಗೆ ಬೈತಾರಮ್ಮ. ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ, ಇವಾಗ ಫೋನ್ ಇಡಿ. ಏನಂದ್ರಮ್ಮ? ಡ್ಯೂಟಿ ಮೇಲೆ ಹೋಗಿದ್ದಾಳೆ ಅಂತ ಹೇಳಿದ್ರಮ್ಮ. ಕಲ್ಯಾಣಿಗೆ ಏನು ಆಗಲ್ಲಮ್ಮ, ನೀನ್ ಭಯ ಪಡ್ಬೇಡ. ಸಾರಿ ಕಲ್ಯಾಣಿ, ನನ್ನಿಂದನೇ ಇದೆಲ್ಲ ಆಗಿದ್ದು. ನಾವು ಡಿಪಾರ್ಟ್ಮೆಂಟ್ ಅಲ್ಲಿರೋದು ಜನ ತಪ್ಪು ಮಾಡದಿರೋ ಹಾಗೆ ನೋಡ್ಕೊಳ್ಳೋಕೆ, ಹಾಗಿರುವಾಗ ನಾವೇ ತಪ್ಪು ಮಾಡಿದ್ರೆ ಹೇಗೆ? ಪೊಲೀಸ್ ಅಂದ್ರೆ ಕೆಲಸ ಅಲ್ಲ, ಜನಗಳ ಧೈರ್ಯ. ನಾವಿದ್ದೀವಿ ಅಂತ ಜನ ಸಮಾಧಾನವಾಗಿ ಕೆಲಸ ಮಾಡ್ತಿರ್ತಾರೆ. ಹಾಗಿರುವಾಗ ಜನರಿಗೆ ತೊಂದರೆ ಆಗಿ ನಿದ್ದೆ ಕೆಟ್ರೆ ಅದು ನಮ್ಮ ಬೇಜವಾಬ್ದಾರಿ ಅನ್ನಿಸ್ಕೊಳ್ಳುತ್ತೆ. ಹೋಗ್ಲಿ ಬಿಡು, ಆಗಿದ್ದೇನೋ ಆಗೋಯ್ತು, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ನಿನ್ನಲ್ಲಿರೋ ಆ ಕೆಟ್ಟ ಆಲೋಚನೆ ಕೂಡ ಇನ್ಮೇಲಾದ್ರೂ ಒಳ್ಳೆ ದಾರಿಯಲ್ಲಿ ನಡಿ. ಇನ್ಯಾವತ್ತೂ ತಪ್ಪು ಮಾಡಲ್ಲ ಕಲ್ಯಾಣಿ, ಇನ್ಮೇಲೆ ನಾನು ನಿನ್ನ ಹಾಗೆ ಪ್ರಾಮಾಣಿಕವಾಗಿರ್ತೀನಿ. ಹಾಗೇನಾದ್ರೂ ಆದ್ರೆ ಎಲ್ಲರಿಗಿಂತ ಹೆಚ್ಚು ಸಂತೋಷ ಪಡೋಳು ನಾನು. ಅಮ್ಮಂಗ್ ಫೋನ್ ಮಾಡ್ಬೇಕು, ಒಂದ್ ನಿಮಿಷ ಫೋನ್ ಕೊಡು. ಹಲೋ ಅಮ್ಮ. ಅಮ್ಮ ಕಲ್ಯಾಣಿ, ಏನಾಯ್ತಮ್ಮ? ಯಾಕೆ ಹಾಕೂಕೊಂಡೆ, ಅಲ್ಲಿ ಏನ್ ನಡೀತು? ನಿನಗೇನು ತೊಂದರೆ ಆಗಿಲ್ಲ ತಾನೆ? ಅಮ್ಮ ನನಗೇನು ಆಗಿಲ್ಲ. ನೀನ್ ಅಳೋದ್ ನಿಲ್ಸು. ಸಮಯಕ್ಕೆ ಸರಿಯಾಗಿ ಒಬ್ಬ ವ್ಯಕ್ತಿ ದೇವ್ರ ಹಾಗೆ ಬಂದು ನನ್ನ ಕಾಪಾಡಿದ್ರು. ನಿಜವಾಗ್ಲೂ ನಿನಗೇನು ಆಗಿಲ್ಲ ತಾನೆ? ಇಲ್ಲಮ್ಮ, ಇಲ್ಲೋಡು ಮನೆಗೆ ಬರ್ತಾ ಇದ್ದೀನಿ. ಆದ್ರೆ ನೆನ್ನೆ ಲಕ್ಷ್ಮಿನ ಭೇಟಿಯಾಗಿ ಬರ್ತೀನಿ ಅಂದಲ್ಲ, ಹಾಸ್ಪಿಟಲ್ಗೆ ಹೋಗಿ ಒಂದ್ಸಲ ನೋಡ್ಕೊಂಡು ಬರ್ತೀನಿ. ಹಾಗೆ ಆಗ್ಲಮ್ಮ, ಬೇಗ ಬಂದ್ಬಿಡು. ಈಗ ನಿನ್ನ ಹತ್ರ ಮಾತಾಡಿದ್ಮೇಲೆ
ನನ್ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಯ್ತು. ಇಡ್ತೀನಮ್ಮ. ಏನು, ನಿನ್ ಮಗಳು ಹುಷಾರಾಗಿದ್ದಾಳ? ನಿನ್ ಮುಖ ನೋಡಿದ್ರೇನೆ ಅರ್ಥ ಆಗತ್ತೆ ಬಿಡು. ನಿನ್ ಮಗಳು ಚೆನ್ನಾಗೇ ಇದ್ದಾಳೆ ಅಂತ, ಅವಳೇನಾದ್ರೂ ನನ್ ಮಗನ ಹಾಗೆ ಅಮಾಯಕಳ? ಯಾರಿಗೋ ಸಹಾಯ ಮಾಡಕ್ ಹೋಗಿ ಪ್ರಾಣ ಕಳ್ಕೊಳ್ಳೋದಿಕ್ಕೆ. ದಮಯಂತಿ, ಏನ ಮಾತು! ಸಾಕಿದ್ದ ತಾಯಿಯಾಗಿ ಅವಳಿಗೆ ಅಷ್ಟು ನೋವಾದ್ರೆ ಹೆತ್ತ ತಾಯಿ ನಮ್ಮ ನನ್ ಮಗನ ಬಗ್ಗೆ ನನಗೆಷ್ಟು ನೋವಾಗಲ್ಲ. ಸರಿ ಸರಿ, ಇವಾಗ ಅದೆಲ್ಲ ಯಾಕೆ? ಆ ದೇವ್ರ ದಯೆಯಿಂದ ಕಲ್ಯಾಣಿಗೆ ಏನೂ ಆಗ್ಲಿಲ್ಲ. ಆ ದಯೆ ನನ್ನ ಮಗನ ಮೇಲೆ ಇಲ್ದೆ ಇರೋ ಹಾಗಾಗೋಯ್ತು ಆ ದೇವ್ರಿಗೆ. ಇವತ್ತಿಗೆ ಏನೂ ಆಗ್ಲಿಲ್ಲ ಅಂತ ಸಂಭ್ರಮ ಪಡ್ಬೇಡ ಅನುಪಮ. ಅವಳು ಮಾಡ್ತಾ ಇರೋ ಕೆಲಸ ಅಪಾಯದಿಂದನೇ ತುಂಬಿರತ್ತೆ. ಒಂದಲ್ಲ ಒಂದು ದಿನ ಕಲ್ಯಾಣಿಗೂ ನನ್ನ ಮಗನ ಪರಿಸ್ಥಿತಿ ಬಂದೇ ಬರತ್ತೆ. ಆವತ್ತು ಅರ್ಥ ಆಗತ್ತೆ ನನ್ ಸಂಕಟ ಏನು ಅನ್ನೋದು. ಅವಳು ಮಗ ಸತ್ತಿರೋ ನೋವಲ್ಲಿದ್ದಾಳಮ್ಮ. ಏನ್ ಮಾತಾಡ್ತಿದ್ದಾಳೋ ಅವಳಿಗೆ ಅರ್ಥ ಆಗ್ತಿಲ್ಲ. ಅವಳ ಮಾತಿಗೆ ನೀನ್ ಬೇಜಾರು ಮಾಡ್ಕೋಬೇಡ. ಏನಾಯ್ತು ಏನಾಯ್ತು ಅಂತ ಕೇಳ್ತಿದ್ಯಲ್ಲ ಅಣ್ಣ, ಆ ಸರ್ಕಸ್ ಅಲ್ಲಿ ಬಾವಿ ಒಳಗಡೆ ಬೈಕ್ ಓಡಿಸ್ತಾರಲ್ಲ ನೋಡಿದೀಯಾ? ಹಾಗ ಓಡಿಸ್ತ, ರಾತ್ರಿ ಕುಡಿದಿದ್ದು ತಿಂದಿದ್ದು ಎಲ್ಲ ಹೊರಗಡೆ ಬರೋ ಹಾಗಿದೆ. ಸರಿ ಬಿಡು, ನೀನೇನಾದ್ರೂ ಗಾಡಿ ಓಡಿಸಿದ್ರೆ ನಾವು ಸಿಕ್ಕಾಕೋತಿದ್ವಿ ಅಷ್ಟೇ. ನೀನೇನಾದ್ರೂ ಅನ್ಕೋಣ, ಆ ಪೊಲೀಸ್ ಹುಡುಗಿ ತುಂಬಾ ಡೇಂಜರ್ ಆಗಿದ್ದಾಳೆ. ಅವ್ರಿಗೆ ಸಿಕ್ಕಿದ್ರೆ ಅಷ್ಟೇ ಕತೆ ಅಣ್ಣ, ಕೈಗೆ ಸಿಕ್ಕು ಎಸ್ಕೇಪ್ ಆಗ್ತೀವಿ ಹೊರತು ಸಿಕ್ಕಾಕೋತೀವೇನೋ. ನೀನ್ ಸಿಕ್ತೀಯ ಅಣ್ಣ, ಯಾಕೆಂದ್ರೆ ನಿನಗೆ ದಿಲ್ಕಿ ದಡ್ಕನಲ್ವಾ? ಹೌದು ಕಣ, ನನ್ನ ಮನ್ಸಲ್ಲಿರೋ ಮಾತನ್ನ ಹೇಳ್ದೆ. ನಿಜವಾಗ್ಲೂ ಆ ಹುಡುಗಿ ನೋಡ್ತಿದ್ದ ಹಾಗೆ ಅವಳ ಕೈಗೆ ಸಿಕ್ಕಾಕೊಂಬಿಡೋಣ ಅನಿಸ್ತಿತ್ತು ಕಣ. ನನಗ್ ಗೊತ್ತು ಅಣ್ಣ, ಈ ವಿಷಯ ನನಗೆ ಯಾವಾಗ್ಲೋ ಗೊತ್ತು. ಯಾವತ್ತು ಒಂದಿನ ನಿನ್ ಜೊತೆಗೆ ನನ್ನನ್ನು ಕೂಡ ಸಿಕ್ಕಾಕ್ಸ್ತೀಯ, ಜೈಲಲ್ಲಿ ಜೈಲ್ ಊಟ ತಿನ್ನಿಸ್ತೀಯ. ಅಣ್ಣ ನೀನ್ ನಗ್ಬೇಡ ಅಣ್ಣ, ಹೊಟ್ಟೆಲಿ ಇನ್ನೇನೋ ತಿರುಗ್ತಿರೋ ಹಾಗಿದೆ. ಅಯ್ಯೋ, ನಮ್ ದಂಧೆ ಏನೋ ಮಾಡ್ಕೊಂಡು ಸಂಜೆ ಆಗ್ತಿದ್ದ ಹಾಗೆ ಒಳ್ಳೆ ಪಾರ್ಟಿ ಮಾಡ್ತಿದ್ವಿ. ಇದನ್ನೆಲ್ಲ ಬಿಟ್ಟಾಕಿ ಆ ಹುಡುಗಿ ಮೇಲೆ ಲವ್ ಏನು? ಆ ಹುಡುಗಿ ಸುತ್ತ ತಿರುಗೋದ್ ಯಾಕೆ? ಏನೋ ಮಗ, ಆ ಹುಡುಗಿನ ನೋಡ್ದಾಗ್ಲಿಂದ ನೋಡ್ದೆ ಇರೋದಕ್ಕಂತೂ ನನ್ನಿಂದ ಆಗ್ತಾನೆ ಇಲ್ಲ. ನೋಡು, ಇಷ್ಟು ದಿನದಿಂದ ನಾವು ದಂಧೆ ಮಾಡ್ತಿದ್ದೀವಿ, ಯಾರ ಜೊತೆನೂ ಜಗಳ ಇಲ್ಲ, ಅಂತದ್ರಲ್ಲಿ ಇವತ್ತು ಅನಾವಶ್ಯಕವಾಗಿ ಆ ಹುಡುಗಿಯಿಂದ ಶತ್ರುಗಳು ಹುಡ್ಕೊಂಡಿದ್ದಾರೆ. ಹೌದಾ? ಆದ್ರೆ ಏನ್ ಮಾಡ್ತಾರೆ, ಒಬ್ಬೊಬ್ಬರನ್ನು ಡಿಚ್ಚಿ ಹೊಡೆದ್ ಸಾಯಿಸ್ಬಿಡ್ತೀನಿ ಆ ನನ್ನ ಮಕ್ಕಳನ್ನ. ನನ್ ದಿಲ್ಕಿ ದಡ್ಕನ್ ಕಷ್ಟದಲ್ಲಿದ್ರೆ ಬಿಟ್ಬಿಡ್ತೀನೇನೋ. ಎದುರುಗಡೆ ಯಾರಾದ್ರೂ ಬರ್ಲಿ, ದೇಖ್ಲೆಂಗೆ. ನೀನು ಬಿಡಲ್ಲ, ಆ ಹುಡುಗಿನೂ ಬಿಡಲ್ಲ. ಹಾಗಂತ ನಿನ್ನ ಲವ್ ಮಾಡ್ತಿದ್ದಾಳೆ ಅನ್ಕೋತಿದೀಯೇನೋ. ಸೀದಾ ಎತ್ತಾಕೊಂಡು ಹೋಗಿ ಜೈಲಿಗೆ ಹಾಕಿ ನಮ್ಮನ್ ಸರಿಯಾಗಿ ಗುಪ್ತಾಳೆ. ನನ್ ಮಾತ್ ಕೇಳೋಣ, ಪೊಲೀಸರ ಜೊತೆ ದೋಸ್ತಿ ಒಳ್ಳೇದಲ್ಲಣ. ಅಯ್ಯೋ, ಅವ್ರ ಜೊತೆ ಯಾರೋ ದೋಸ್ತಿ ಮಾಡ್ಕೋತಾರೆ, ಹುಚ್ಚಿನ ತರ ಮಾತಾಡ್ತಿದ್ಯಲ್ಲ. ಮತ್ತಿದೇನು ದೋಸ್ತಿ ಅಲ್ವಾ? ದೋಸ್ತ್ ಅಲ್ಲ ಕಣೋ, ಲವ್ ಮಾಡ್ತಾ ಇದ್ದೀನಿ. ಇವಾಗ ಲವ್ ಮಾಡ್ಬೇಕು, ಆಮೇಲೆ ಮದುವೆ ಮಾಡ್ಕೋಬೇಕು. ಅಣ್ಣ ರಕ್ತ, ಅಣ್ಣ ಕೈಯಲ್ಲಿ ರಕ್ತ ಬರ್ತಿರೋದು ಕೂಡ ಗೊತ್ತಾಗ್ತಿಲ್ವಾ ನಿನ್ಗೆ? ರಕ್ತನ ಎಲ್ಲೋ ರಕ್ತ ಅಣ್ಣ ಅಲ್ಲಿ. ನಿಜ ಹೇಳೋ, ರಕ್ತ ಇದೆಯೇನೋ ಅಲ್ಲಿ? ಅಯ್ಯೋ ನಿಜ ರಕ್ತ ಅಣ್ಣ. ಅಬ್ಬಬ್ಬಾ,
ಸರಿಯಾಗಿ ನೋಡ್ ಹೇಳ. ಇಲ್ಲಿ ನೋಡು. ಅಣ್ಣ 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 ಅಣ್ಣೋ ಅಣ್ಣ ರಕ್ತ. ನೀನೇನ್ ಮನುಷ್ಯ ಅಣ್ಣ, ಮಾತ್ ನೋಡಿದ್ರೆ ಪೀಸ್ ಮಾರ್ಕ್ ಅಂತಾರೆ ಇರುತ್ತೆ, ರಕ್ತ ನೋಡಿದ್ರೆ ತಲೆ ಸುತ್ತುತ್ತೆ. ಇನ್ನು ಒಳ್ಳೇದು ಇದೇ ಸ್ವಲ್ಪ ಬಂದಿದೆ, ಅದೇ ಕೈ ತುಂಬ ರಕ್ತನ ನೋಡಿದ್ರೆ ಪ್ರಾಣನೇ ಹೋಗ್ತಿತ್ತು. ಸರಿ ಆಸ್ಪತ್ರೆಗೆ ಹೋಗೋಣ. ಬೇಡ ಕಣೋ, ಆಸ್ಪತ್ರೆಗೆ ಹೋದ್ರೆ ಸೂಜಿ ಚುಚ್ತಾರೋ, ನಂಗೆ ಭಯ ಆಗುತ್ತೆ ಕಣೋ. ಬೇಡ ಕಣೋ. ಅಣ್ಣ ಕತ್ತಿ ಆದ್ರೆ ಸರಿಯಾಗಿ ಚುಚ್ತೀಯ, ಸೂಜಿ ಅಂದ್ರೆ ಭಯನಾ? ನಡಿ ಅಣ್ಣ, ಹೀಗೆ ಬಿಟ್ಟೆ ಅಂದ್ರೆ ಕೈ ಸೆಪ್ಟಿಕ್ ಆಗಿ ಕೊನೆಗೆ ಕೈನೇ ತೆಗೆದು ಬಿಡ್ತಾರಣ. ಏನು ಮಾತಾಡ್ದೆ ಆಸ್ಪತ್ರೆಗೆ ನಡಿ. ಬೇಡ ಕಣೋ, ನನಗೆ ಭಯ ಆಗುತ್ತೆ ಕಣೋ, ಸೂಜಿ ಚುಚ್ತಾರೋ. ಬೇಡ ಕಣೋ ಪ್ಲೀಸ್. ಅಯ್ಯೋ ಏನು ಆಗಲ್ಲ ಅಣ್ಣ, ನಾನಿದ್ದೀನಿ ಅಲ್ವಾ ಮೊದ್ಲು ಗಾಡಿಯಿಂದ ಹೇಳಿ. ಬೇಡ ಕಣೋ, ಬೇಡ ಕಣೋ, ಅಯ್ಯೋ ಬೇಡವೋ. ಇಳಿ ಇಳಿ. ಲೋ ಲೋ ಮಗ, ನನ್ನ ಮಾತು ಕೇಳೋ. ಬೇಡ ಕಣೋ. ಇಲ್ಲಿ ಕೂತ್ಕೋಣ. ಅರೆ ಕೂತ್ಕೋಣ, ನಾನಿದ್ದೀನಿ ಅಲ್ವಾ, ಕೂತ್ಕೋಣ. ಕೂತ್ಕೋ ಕೂತ್ಕೋ ಅಂದ್ರೆ ನನ್ನ ಗಟ್ಟಿ ಹಿಡ್ಕೋ. ಹಿಡ್ಕೋಣ, ಅಷ್ಟು ಗಟ್ಟಿಯಾಗಿ ಹಿಡ್ಕೊಂಡ್ರೆ ನನ್ನನ್ನು ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ. ಕೂತ್ಕೋ. ಅಯ್ಯೋ ನಾನಿದ್ದೀನಿ ಅಲ್ವಾ, ಸುಮ್ಮನೆ ಇರೋಣ. ಏನ್ ಸ್ಯಾಮ್, ಏನು ಯೋಚನೆ ಮಾಡ್ತಾ ಇದೀಯಾ? ನಾವು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ವಿ ಸಿದ್ದು, ಶೌರ್ಯನ ಸಾಯಿಸಿ ಇನ್ನ ದೊಡ್ಡ ತಪ್ಪು ಮಾಡಿದ್ವಿ. ಅದೇನು, ಅವನ ಅಡ್ಡ ಇದ್ದಿದ್ದಕ್ಕೆ ಅಲ್ವಾ ನಾವ್ ಇಷ್ಟ ದಿನ ಏನು ಮಾಡಕ್ಕಾಗಿಲ್ಲ. ಈಗ ಮಾತ್ರ ಏನ್ ಮಾಡಿದೀವಿ ಹೇಳು? ಶೌರ್ಯ ಇಲ್ಲ ಅಂದ್ರೆ ಅವನ್ ಇಡೀ ಕುಟುಂಬ ಅಲ್ಲಾಡ್ ಹೋಗುತ್ತೆ. ಶೌರ್ಯ ಸತ್ತಿರೋ ನೋವಲ್ಲಿ ನಮ್ ಬಗ್ಗೆ ಯೋಚನೆ ಮಾಡೋದಿಲ್ಲ ಅಂತ ಅನ್ಕೊಂಡಿದ್ವಿ, ಆದ್ರೆ ಹಾಗ ನಡೀಲಿಲ್ಲ. ಕಲ್ಯಾಣಿ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ದಾಳೆ, ಅವಳು ನೋಡಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾಳೆ, ನಾವು ನೋಡಿದ್ರೆ ಹೊತ್ತು ಹೊತ್ತು ಹೇಗ್ ಕಳಿಬೇಕು, ಹೇಗ್ ದುಡ್ಡು ಸಂಪಾದನೆ ಮಾಡ್ಬೇಕು, ಇಂಥದ ಯೋಚನೆ ಮಾಡ್ತಾ ಇರ್ತೀವಿ. ಇದಕ್ ಮೊದ್ಲು ಯಾವಾಗ್ಲಾದ್ರೂ ಆ ಮನೆಗೆ ಹೋಗಿ ದುಡ್ಡನ್ನ ತಗೊಂಡ್ ಬರೋ ಅವಕಾಶನಾದ್ರೂ ಇತ್ತು, ಈಗ ಅದು ಇಲ್ದೇರೋ ಹಾಗಾಗಿದೆ. ನಮ್ಗಿರೋ ಅವಕಾಶದ ಬಾಗಿಲುಗಳನ್ನ ನಾವೇ ಮುಚ್ಕೊಂಡ್ ಬಿಟ್ವಿ ಸಿದ್ದು. ಟೆನ್ಷನ್ ಮಾಡ್ಕೋಬೇಡ ಸ್ಯಾಮ್, ಕಲ್ಯಾಣಿ ಕೆಲಸ ಮಾಡ್ತಿದ್ದಾಳೆ ಅಂದ್ ಮಾತ್ರಕ್ಕೆ ಏನಾಗುತ್ತೆ, ಅವಳು ನಳಸೋ ದಿನ ಬಂದೇ ಬರುತ್ತೆ ಸ್ಯಾಮ್. ಬರಲ್ಲ ಸಿದ್ದು. ಹೇಗ್ ಬರುತ್ತೆ? ಅವಳು ನಮ್ಮನ್ನ ಅಳಿಸ್ತಾಳೆ ಹೊರತು ನಾವ್ ಅವಳನ್ನ ಅಳಿಸೋ ದಿನ ಹೋಯ್ತು. ಈಗ ಅವಳು ಪೊಲೀಸು, ಆ ಡಿಗ್ರಿ ಗಿಗ್ರಿ ಪೂರ್ತಿ ಮಾಡ್ಬಿಟ್ರೆ ASIಯೋ CIನೋ ಆಗ್ಬಿಡ್ತಾಳೆ. ಅಧಿಕಾರ ಸಿಕ್ಕದ್ಮೇಲೆ ಸುಮ್ನೆ ಇರ್ತಾಳ? ನಿನ್ನ ಇವಳನ್ನ ನನ್ನನ್ನ ಒದ್ದು ಎಳ್ಕೊಂಡು ಹೋಗಿ ಜೈಲ್ಗೆ ಹಾಕ್ತಾಳೆ. ಅತ್ತೆ ನೀವೇನ್ ಅವ್ರಿಗೆ ಸಪೋರ್ಟ್ ಆಗಿ ಮಾತಾಡ್ತಿದ್ದೀರಾ? ನಾವೇನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ? ಬೇಡಮ್ಮ ತಾಯಿ, ನೀನ್ ಯೋಚನೆ ಮಾಡಿ ಯೋಚನೆ ಮಾಡಿ ನಿನ್ ಯೋಚನೆನೆಲ್ಲ ಇವನ್ಗೆ ಹೇಳಿ ಹೇಳಿ ನೋಡು ಈ ಸ್ಥಿತಿಗೆ ಬಂದಿದ್ದೀವಿ, ಕೈಯಲ್ಲಿ ಒಂದ್ ಕಾಸು ಇಲ್ದಂಗೆ. ಇನ್ಮೇಲೆ ನಮ್ ಜೀವನ ಇಷ್ಟೇ, ದಿನ ಅಂಗಡಿಲಿ ಅಕ್ಕಿ ತರೋದು, ಎರಡು ಹೊತ್ತಿಗೆ ಆಗೋಷ್ಟು ಊಟ ಮಾಡ್ಕೊಂಡಿರೋದು ಅಷ್ಟೇ. ಇದಕ್ ಮೀರಿ ನನ್ಗೇನು ಕಾಣಿಸ್ತಿಲ್ಲ. ನೀವು ನನ್ನ ಕೀಳಾಗಿ ನೋಡ್ತಾ ಇದ್ದೀರಾ? ಕೀಳಾಗ? ನಿನ್ನ ಕೀಳಾಗಿ ನೋಡ್ತಿದ್ದೀವ, ದೊಡ್ಡದಾಗಿ ಯೋಚನೆ ಮಾಡ್ತಿದ್ದೀವಿ. ನೀನೇನೋ ದೊಡ್ಡದಾಗಿ ಮಾಡ್ಬಿಡ್ತೀಯ, ಅಲ್ಲಿಂದ ಬಂಗಾರ ತಗೊಂಡ್ ಬರ್ತೀಯ, ನಾವೇನೋ ವಿದೇಶಕ್ಕೆ ಹೊರಟೋಗ್ತಿವಿ, ಶ್ರೀಮಂತಿಕೆಯಿಂದ ಬದುಕ್ತಿವಿ, ಅದು ಇದು ಅಂತ ಎಷ್ಟೋ ಕನ್ಸುಗಳು ಕಂಡ್ವಿ, ಏನೂ ಆಗ್ಲಿಲ್ಲ. ಇದ್ದಿದ್ದು ಹೋಯ್ತು, ಬರೋದು ಹೋಯ್ತು ಅನ್ನೋ ಹಾಗೆ, ಕೈಯಲ್ಲಿದ್ದಿದ್ದು ದುಡ್ಡು ಹೋಯ್ತು, ಇದ್ದಿದ್ ಮನೇನೂ ಹೋಯ್ತು, ಹಚ್ಚೆನ್ಗಳ ಮುಂದೆ ತಿರ್ಗಾಡೋ ಧೈರ್ಯನೂ ಹೋಯ್ತು. ಎಲ್ಲ ಕಳ್ಕೊಂಡ್ಮೇಲೆ ಏನೋ ಮಾಡ್ತಾಳಂತೆ ದೊಡ್ಡದಾಗಿ. ಅಮ್ಮ ನೀನ್ ಹಾಗ ನಗ್ಬೇಡ. ಇವಳನ್ನ ನೋಡ್ತಾ ಇದ್ರೆ ನಗು ಬರುತ್ತೆ ಕಣೋ, ನಗದೆ ಹೇಗಿರೋದು? ನಾನ್ ಸಂಪಾದನೆ ಮಾಡೋದ್ ಬಿಟ್ರೆ ನೀವಿನ್ನೇನು ಮಾಡಕ್ಕಾಗಲ್ಲ. ಅದನ್ ಮಾಡ್ತೀನಿ ಇದನ್ ಮಾಡ್ತೀನಿ ಅಂತ ನೋಡಿ ಕೊನೆಗೆ ಇಲ್ಲಿಗೆ ತಂದು ನಿಲ್ಸಿದ್ದೀರಾ. ಅತ್ತೆ ಅಯ್ಯೋ
ಈ ರೋಷಕ್ಕೇನ್ ಕಮ್ಮಿ ಇಲ್ಲ. ಮುಖ ನೋಡು ಹೇಗಿದೆ, ಇವಳು ಹೀರೋಯಿನ್ ಅಂತೆ. ಹೀರೋಯಿನ್ ಹೀರೋಯಿನ್ ಆದ್ಮೇಲೆ ನನ್ ಮೈ ತುಂಬಾ ಬಂಗಾರ ಹಾಕ್ತಾಳಂತೆ, ಇವನ್ನು ಏನೋ ಮಾಡ್ತಾಳಂತೆ. ಇಷ್ಟಕ್ಕೂ ನೀನ್ ಹೀರೋಯಿನ್ ಅಂದಿದ ತಕ್ಷಣ ಇವ್ ನಂಬ ನೋಡು, ಇವ್ ನನ್ ಬೇಕು ಹುಚ್ಚ. ಅಮ್ಮ ಹೇಳಿದ್ ನಿಂಗೆ, ಅಮ್ಮ ನಿಂಗೆ ಅಮ್ಮ ಹೇಳಿದ್ದು. ಅಮ್ಮ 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 ಏನ್ ಸಿದ್ದು, ಹೀಗೆ ನಗ್ನಗ್ತಾನೆ ಪ್ರಾಣ ಹೊರಟೋಯ್ತೋ ಏನು? ಅಮ್ಮ ಅಮ್ಮ ಫಲಿಸಿದೆ ಸ್ಯಾಮ್, ಅಮ್ಮಂಗೇನೋ ಆಗಿದೆ. ಸ್ಯಾಮ್ ಅರ್ಜೆಂಟಾಗಿ ಅಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಬಾ. ಇದೇನ್ ಡಾಕ್ಟರ್, ರಾತ್ರಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರಿ, ಇವಳು ನೋಡಿದ್ರೆ ಹೀಗಿದ್ದಾಳೆ. ರಾತ್ರಿ ಬೆಡ್ ಮೇಲೆ ಮಲ್ಕೊಂಡ್ಮೇಲೆ ಸ್ವಲ್ಪ ಸ್ಲಿಪ್ ಆಗಿ ಕೆಳಗಡೆ ಬಿದ್ರಲ್ವಾ, ಏನೂ ಆಗಿಲ್ಲ ಅಂತ ಅನ್ಕೊಂಡಿದ್ದೀನಿ. ಬಟ್ ಸ್ಕ್ಯಾನಿಂಗ್ ಮಾಡ್ಸಾದ್ಮೇಲೆ ತಲೆಗೆ ಭಾರಿ ಏಟಾಗಿದೆ ಅಂತ ಗೊತ್ತಾಗ್ತಾ ಇದೆ. ಮತ್ತೆ ವಿಷಯನ ನಾವು ಬರೋವರೆಗೂ ಹೇಳಲ್ವಾ? ಟ್ರೀಟ್ಮೆಂಟ್ ನಡೀತಾ ಇದೆ, ಕಂಡೀಷನ್ ಏನು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನಿಮ್ಗೆ ಇನ್ಫಾರ್ಮ್ ಮಾಡಕ್ ಆಗ್ಲಿಲ್ಲ. ಈಗ ಪರಿಸ್ಥಿತಿ ಹೇಗಿದೆ ಡಾಕ್ಟರ್? ತಲೆಗೆ ಭಾರಿ ಏಟ್ ಬಿದ್ದಿರೋದ್ರಿಂದ ಪ್ರೆಗ್ನೆ ಬಂದ್ರೂ ಬರಬಹುದು ಅಥವಾ ಇಲ್ದೇರನೂ ಇರಬಹುದು. ಕಂಡೀಷನ್ ಅಂತೂ ತುಂಬಾ ಕ್ರಿಟಿಕಲ್ ಆಗಿದೆ. ಅವ್ರನ್ನ ಮಾಮೂಲಿ ಮನುಷ್ಯನನ್ನಾಗಿ ಮಾಡೋದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡ್ತಾನೆ ಇದ್ದೀವಿ. ಲಕ್ಷ್ಮಿ ಲಕ್ಷ್ಮಿ, ನಮ್ಮ ಯಜಮಾನ್ರನ್ನ ಶೌರ್ಯ ಸರ್ ಅಂತ ಬಾಯಿ ತುಂಬ ಕರೀತಿದ್ಲು. ಅಕ್ಕ ಅಕ್ಕ ಅಂತ ನನ್ನ ಸ್ವಂತ ಅಕ್ಕಂಗಿಂತ ಹೆಚ್ಚಾಗಿ ನೋಡ್ತಿದ್ಲು. ಇವಳ ಪ್ರಾಣ ಕಾಪಾಡ್ಬೇಕು ಅಂತ ನನ್ನ ಗಂಡ ಪ್ರಾಣ ಬಿಟ್ರು. ಸಾರಿ ಕಲ್ಯಾಣಿ, ಶೌರ್ಯ ಅವ್ರ ಬಗ್ಗೆ ಡಿಪಾರ್ಟ್ಮೆಂಟಲ್ಲಿ ನಾನು ತುಂಬಾ ಕೇಳಿದ್ದೀನಿ. ಅವ್ರು ಎಷ್ಟು ಸಿನ್ಸಿಯರ್ ಆಫೀಸರ್ ಅಂತ, ಡಿಪಾರ್ಟ್ಮೆಂಟ್ಗೆ ಎಷ್ಟು ಸೇವೆ ಮಾಡಿದಾರಂತ ನನಗೂ ಗೊತ್ತು. ಯಾವಾಗ್ಲೂ ಯಾರಿಗಾದ್ರೂ ಸಹಾಯ ಮಾಡ್ಬೇಕಂತ ಯೋಚನೆ ಮಾಡ್ತಿದ್ರೆ ಹೊರತು ಆ ತರ ಸಹಾಯ ಮಾಡಿದ್ರೆ ನನಗೇನಾದ್ರೂ ಆಗ್ಬೋದೇನೋ ಅಂತ ಯಾವತ್ತೂ ಯೋಚನೆ ಮಾಡ್ಲಿಲ್ಲ. ಅದಕ್ಕೆ ಇವತ್ತಿನ ದಿನ ನಮ್ ಯಾರ ಜೊತೆನೂ ಅವರಿಲ್ಲ. ಒಳ್ಳೆಯವರಿಗೆ ಅವರು ಎಲ್ಲರಿಗಿಂತ ಒಳ್ಳೆಯವರು. ಈಗ ಹಿಡಿದ್ವಲ್ಲ ಅಂತ ಕಳ್ಳರಿಗೆ ಇವರೇ ದೊಡ್ಡ ಸಮಸ್ಯೆ. ಲೋ ಬೇಡ ಕಣೋ. ಅಯ್ಯ ಸುಮ್ನಿರಣ. ಲೋ ಸೂಜಿ ಚುಸ್ತಾರ ಕಣೋ, ಬೇಡ ಕಣೋ. ಏ ಸುಮ್ನಿರ, ಇಳಿಯಣ ಇಳಿಯಣ ಇಳಿಯಣ, ನಾನು ಇದೀನಿ. ಏನೋ ಗಾಡಿ ಓಡಿಸೋ ದೋಸ್ತ ಕಲ್ತಿದ್ಯಾ? ಅದೇನಣ್ಣ ಹಂಗಂತಿದ್ಯಾ? ನಾನ್ ಬೈಕ್ ಓಡಿಸ್ತೇ ಅಂದ್ರೆ ಕಾರು ಕೂಡ ನನ್ನ ಪಕ್ಕ ಬರೋಕ್ಕಾಗಲ್ಲ. ಮತ್ತೆ ಅಷ್ಟು ಸ್ಲೋ ಆಗಿ ಬಂದಲ್ಲೋ, ನನ್ನ ಕೈಯಿಂದ ಅದು ಎಷ್ಟು ರಕ್ತ ಹೋಗಿದೆಯೋ, ರಕ್ತ ಏನ್ ಸುಮ್ನೆ ಬರ್ತೇನಾ? ಅರೆ ಸುಮ್ನಿರಣ, ಬೇಗ ಹೋಗ್ಬೇಕು ಅಂತ ಗಾಡಿ ನಿಧಾನ ಕೊಡ್ಸಿದ್ದೀನಿ ಅಂದ್ರೆ ನಿನಗೆಲ್ಲಿ ನೋವಾಗತ್ತೆ ಅಂತ ನಿಧಾನ ಕೊಡಿಸ್ದೆ, ಅದಕ್ಕೂ ಕೂಡ ನನಗೆ ಬೈತ್ಕೇಳಣ. ಲೇ ಬೇಗ ಬಾರೋ, ಈ ರಕ್ತ ನೋಡಿದ್ರೆ ಮತ್ತೆ ತಲೆ ತಿರುಗಿ ಕೆಳಗೆ ಬಿದ್ದೋಗ್ತೀನಿ ಅಷ್ಟೇ. ನಿನ್ನ ಯಾರು ನೋಡು ಅಂದ್ರು? ನಿನ್ ಕೈ ವಿಷಯನ ನಾನು ಆ ಡಾಕ್ಟರ್ ನೋಡ್ಕೋತೀವಿ, ನೀನು ನನ್ನ ನೋಡು, ಇಲ್ಲ ಅಂದ್ರೆ ಪಕ್ಕದಲ್ಲಿ ಯಾವ್ದಾದ್ರು ಹುಡುಗಿ ಕಾಣಿಸಿದ್ರೆ ಆ ಹುಡುಗಿ ನೋಡ್ತಾ ಇರು. ನಾನೇನ್ ಬೇರೆ ಹುಡುಗಿ ನೋಡ್ತೀನೇನಾ?
ಆ ಪೊಲೀಸ್ ಹುಡುಗಿ ಕಾಣಿಸಿದ್ರೆ ಚೆನ್ನಾಗಿರುತ್ತೆ.